ಉಪಯೋಗಿಸ್ತಾ ಇದ್ದೀನಿ ಮನೆಯಲ್ಲಿ. ಒಂದು ಐದನೇ ಕ್ಲಾಸ್ ವರ್ಗೆ ಓದಿದ್ರು ಉಪಯೋಗಿಸ್ತಾ ಇದ್ದೀನಿ ಅಲ್ವಾ, ಕನ್ನಡ ಓದಿದ್ದೀನಿ ತಿಳ್ಕೊಂಡಿದ್ದೀನಿ. ಇವಾಗ ಅಡಿಷನಲ್ ಅಂದ್ರೆ ಸಂಕಲನ ಅಂದ್ರೆ ಏನು, ಕೂಡೋದು ಅಂದ್ರೆ ಏನು, ಕಳೆಯೋದು ಅಂದ್ರೆ ಏನು, ಬಾಕ್ಸೋದು ಅಂದ್ರೆ ಏನು, ಅವಾಗೆಲ್ಲರಿಗೂ ಗೊತ್ತಾಗುತ್ತೆ. ಕೂಡೋದು ಅಂದ್ರೆ ಜಾಸ್ತಿ ಆಗುತ್ತೆ ಸಿಂಪಲ್ ಆಗಿ, ಒಳ್ಳೆ ಟೀಚರ್ ಇದ್ರೆ ಕಳೆಯೋದು ಅಂತಂದ್ರೆ ಕಮ್ಮಿ ಆಗುತ್ತೆ, ಮಲ್ಟಿಪ್ಲಿಕೇಶನ್ ಅಂದ್ರೆ ಜಾಸ್ತಿ ಆಗುತ್ತೆ, ಡಿವಿಷನ್ ಅಂದ್ರೆ ಕಮ್ಮಿ ಆಗುತ್ತೆ. ನೀವು ನಾಲ್ಕು ತಿಳ್ಕೊಂಡ್ಬಿಟ್ರೆ ಜೀವನ ಪೂರ್ತಿ ಹೆಂಗೋ ಜೀವನ ಮಾಡ್ಕೊಂಡು ಬಿಡ್ಬೋದು. ಇವಾಗ ನಾನು ಕಲ್ತಿದ್ದು ಯಾವ ಲೆವೆಲ್ಗೆ ಅಂತಂದ್ರೆ ಇಂಟಿಗ್ರೇಷನ್ ಕಲ್ತ್ಕೊಂಡಿದ್ದೀನಿ, ಡಿಫ್ರೆನ್ಸಿಯೇಷನ್ ಕಲ್ತ್ಕೊಂಡಿದ್ದೀನಿ, ಗ್ರೂಪ್ ಥಿಯರಿ ಕಲ್ತ್ಕೊಂಡಿದ್ದೀನಿ, ಅನಂತರ ಜಾಮಿಟ್ರಿ ಕಲ್ತ್ಕೊಂಡಿದ್ದೀನಿ. ಇಂಥದ್ದು ಕಲ್ತ್ಕೊಂಡಿಲ್ಲ ಯಾವುದನ್ನು ಯೂಸ್ ಮಾಡ್ತಾರೆ. ನನ್ನ ಮಕ್ಳು ಟ್ವೆಲ್ತ್ ಆಗೋರಿಗೆ ಬೇಕಾಗ್ತದೆ. ಇವಾಗ ಕೆ ಎಂ ಎನ್ ಓ ಫೋರ್ ಅಂತಂದ್ರೆ ಒಂದು ಕ್ವಶನ್ ಕೇಳ್ಬೇಕಂದ್ರೆ ಅದು ಪೊಟ್ಯಾಸಿಯಂ ಪರ್ಮಾಂಗನೇಟ್ ಅಂತ ಗೊತ್ತಿದ್ರೆ ಮಾತ್ರ ಕೇಳೋಕ್ಕಾಗುತ್ತೆ, ಇಲ್ಲದೆ ಕೇಳೋಕ್ಕಾಗಲ್ಲ. ಸೊ ನನ್ನ ಎಜುಕೇಶನ್ ಅದಕ್ಕೆ ಬಂತು. ಸೊ ಪ್ರತಿಯೊಬ್ಬರು ಎಜುಕೇಟೆಡ್ ಆಗಿ ನಮ್ಗೆ ನಾವು ಬೆಲೆ ತಗೊಳ್ಳೋದಕ್ಕೆ ಬೇಕಾಗುತ್ತೆ, ನಮ್ಮಲ್ಲಿ ಸರ್ಟಿಫಿಕೇಟ್ ಇದೆ ಅಂತ. ಇಲ್ಲದ್ರೆ ನನ್ನ ಮಕ್ಳು ಅದನ್ನು ಬೆಲೆ ಕೊಡ್ತಿರ್ಲಿಲ್ವೇ, ನಮ್ಮ ಮಕ್ಳು ಕೂಡ ಎಷ್ಟು ಜನಕ್ಕೆ ಬೆಲೆ ಕೊಡಲಿಕ್ಕೆ ಇವ್ರಿಗೆ ಹೋಗಿ ಗೊತ್ತಾಗಲ್ಲ ಕೇಳಕ್ಕೆ ಅಂತ. ಅದು ಲೆಕ್ಕ ಇನಾರ್ಗ್ಯಾನಿಕ್ ಕೆಮಿಸ್ಟ್ರಿ ಇರ್ಬೋದು, ಆರ್ಗ್ಯಾನಿಕ್ ಕೆಮಿಸ್ಟ್ರಿ ಇರ್ಬೋದು, ಅದು ಡಿಫ್ರೆನ್ಸಿಯೇಷನ್ ಗೊತ್ತಿರ್ಬೇಕು, ಫಿಸಿಕಲ್ ಕೆಮಿಸ್ಟ್ರಿ ಅಂದ್ರೆ ಏನು ಅಂತ ಗೊತ್ತಿರ್ಬೇಕು. ಅದು ನಮ್ಗೆ ಗೊತ್ತಿದ್ರೆ ನಮ್ಮ ಈ ಭೌತಿಕ ಶರೀರಕ್ಕೆ ಬೆಲೆ ಬೇಕು ಅಂದ್ರೆ ಅದಕ್ಕೋಸ್ಕರ ನಾವಿಲ್ಲಿ ಸರ್ಟಿಫಿಕೇಟ್ ತಗೊಳ್ತೇವೆ, ಇಲ್ಲಾಂದ್ರೆ ನಾವೆಲ್ಲರೂ ತಗೊಂಡು ಬಂದಿರೋರು. ಎಲ್ಲಾ ಚೇತನಗಳು, ಒಳ್ಳೆ ಚೇತನಗಳು, ದಿವ್ಯ ಚೇತನಗಳು, ಎಲ್ಲರೂ ಸುಖವಾಗಿರಿ, ಸುಖವಾಗಿರ್ತೀರಾ, ನಗ್ತಾ ಇರಿ, ಅಳಕ್ಕೆ ಹೋಗ್ಬೇಡ್ರಿ, ಅತ್ರ ಯಾವುದೋ ಆನಂದ ಭಾಷಕ ಇರ್ರಿ, ನೋಡ್ತೀವಿ ಯಾವ್ದು ದುಃಖ ಅಲ್ವೇಲ್ಲ. ಅದಕ್ಕೆ ಸೊಲ್ಯೂಷನ್, ಯಾವುದೇ ಪ್ರಾಬ್ಲಮ್ ಬಂದ್ರು ಜೀವನದಲ್ಲಿ, ಯಾರಿಗೆ ಏನೇ ಬಂದ್ರು, ಇವಾಗ ಜ್ವರ ಬಂದಿದೆ ಅಥವಾ ಅಲ್ಲಿ ಎಡವಿ ಬಿದ್ದಿರ್ತಾರೆ, ಮೂಳೆ ಮುರ್ಕೊಂಡಿರ್ತಾರೆ, ಅದಕ್ಕೆ ನೀವು ಮೂಳೆ ಮುರ್ಕೊಂಡೆ ಅಂತ ಕೂತ್ಕೊಂಡ್ರೆ ಏನಾದ್ರಾಗುತ್ತ, ಅವ್ರಿಗೆ ಹೋಗಿ ಎಲ್ಲಿ ಕಟ್ ಹಾಕ್ಸ್ಬೇಕು ಅಂತ ತಿಳ್ಕೊಳ್ಬೇಕು ಅಷ್ಟೇ. ನೋವು ದೇಹದ ಮೇಲೆ ಇದು ಅಂಗಾಂಗ ಇದೆ ಅದು ಗೊತ್ತಾಗ್ಬಾರ್ದು ನಮ್ಗೆ, ಅಷ್ಟು ಚೆನ್ನಾಗಿರ್ಬೇಕು ಅಂಗಾಂಗ. ಅದು ಅಂಗಾಂಗ ಹೇಳ್ತಾ ಇದ್ರೆ ಕಾಲು ನೋಯ್ತಾ ಇದ್ರೆ ಅದು ಒತ್ತಾಡ್ತಾ ಇತ್ತು. ಎಲ್ಲರೂ ಸುಖವಾಗಿರ್ಬೇಕು, ಚೆನ್ನಾಗಿರ್ಬೇಕು. ಆಯ್ತಾ, ಥ್ಯಾಂಕ್ ಯು, ಥ್ಯಾಂಕ್ಸ್.